ಇನ್ನು ವಿದ್ಯಾ ಬರಣ ಅವರು ತಮ್ಮ ವಿರುದ್ಧವಾಗಿ ಕೇಳೋಕೆ ಸಿಕ್ಕಿದ್ದ ಒಂದು ವೈರಲ್ ಆದ ಆಡಿಯೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೇಂಟ್ ನೀಡಿ ಮಾತನಾಡ್ತಿದ್ದಾರೆ, ಕೇಳೋಣ. ಅವ್ರದ್ದು ನಂದೇ ಪೇರ್, ಅವರ ಶೀಸ್ ದ ಹೀರೋಯಿನ್. ಅವಾಗ ನನಗೆ ಪರಿಚಯ ಆಗಿದ್ರು. ಅದಾದ್ಮೇಲಿಂದ ನಾನು ವೈಷ್ಣವಿ ಅವರು ಅಂದರೆ ಬರೀ ಫ್ಯಾಮಿಲಿ ಫ್ರೆಂಡ್ಸ್ ಆಗಿದ್ವಿ ಬಿಟ್ಟರೆ, ಅವ್ರನ್ನ ನಾನು ಮುಗುಳ್ನಗೆ ಫಿಲಮ್ ಬಂತಲ್ಲ ಗಣೇಶರದ್ದು, ಅದು ಪ್ರೀಮಿಯರ್ ಶೋಗೆ ನಾನು ಹೋಗಿದ್ದೆ ನಮ್ಮ ಫ್ರೆಂಡ್ಸ್ ಜೊತೆ. ಅವರು ಬಂದಿದ್ರು ಅಲ್ಲಿಗೆ ಪ್ರೀಮಿಯರ್ ಶೋ. ಅವಾಗ ಒಂದು ಸತಿ ಮೀಟ್ ಮಾಡಿದ್ದೀನಿ. ಚಾಕ್ಲೇಟ್ ಬಾಯ್ ಆದಮೇಲೆ ಮುಗುಳ್ನಗೆ ಬಿಟ್ಟರೆ ನಾವು ಮೊನ್ನೆ ಮದುವೆ ಮಾತುಕತೆಗೆ ಅಂತಲೇ ಮಾತಾಡಿರೋದು ಬಿಟ್ಟರೆ ನಾವು ಫೋನಲ್ಲಿ ಕೂಡ ಟಚ್ ಅಲ್ಲಿರಲಿಲ್ಲ. ಯಾವತ್ತು ನಾವು ಮಾತಾಡೋದೇ ಆಗಲಿ ಆ ಥರದ್ದು ಏನೂ ಇರಲಿಲ್ಲ. ವಿ ಆರ್ ಕಂಪ್ಲೀಟ್ಲಿ ವೆರಿ ನ್ಯೂ ಟು ಈಚ್ ಅದರ್, ಅಂದರೆ ಫ್ಯಾಮಿಲಿಯಲ್ಲಿ ಫ್ರೆಂಡ್ಸ್ ಆಗಿದ್ವಿ. ಬಟ್ ವಿಲೇಜ್ ಶಾಸ್ತ್ರ ಆಗಿರೋ, ಹೌದು ಸರ್, ಅದು ಆಗಿರೋ ಶಾಸ್ತ್ರ ಕನ್ಫರ್ಮ್. ಆ ಫೋಟೋನು ನಿಜಾನೇ, ಬಟ್ ನಾವು ಅದನ್ನೊಂದು ಎಂಗೇಜ್ಮೆಂಟೋ ಎಲ್ಲಿವರೆಗೂ ನಾವು ಬಂದಿದ್ರೆ ಅದನ್ನು ಅನೌನ್ಸ್ ಮಾಡೋಣ, ಅಫಿಷಿಯಲ್ ಆಗಿ ಅನೌನ್ಸ್ ಮಾಡೋಣ ಅಂದ್ಕೊಂಡಿದ್ವಿ. ಬಟ್ ಈ ಥರ ಎಲ್ಲ ಕೃತ್ಯಗಳು ಆಗಿದೆ ಸರ್. ಮಾತಾಡಿದ್ವಿ ಇವತ್ತು ಬೆಳಿಗ್ಗೆ, ಮಾತಾಡಿದ್ವಿ. ಅವ್ರು ನೋಡಿ, ಅವ್ರು ತುಂಬ ಒಳ್ಳೆಯವರು, ಅವ್ರ ಫ್ಯಾಮಿಲಿ ತುಂಬ ಇನೋಸೆಂಟ್ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿ ಕೂಡ ಇನೋಸೆನ್ಸ್. ನಾವು ಯಾರನ್ನೂ ಇನ್ವಾಲ್ವ್ ಮಾಡಿ ಯಾರಿಗೂ ಹರ್ಟ್ ಮಾಡೋ ಅಂತ ಉದ್ದೇಶ ನನಗಿಲ್ಲ. ಅದಕ್ಕೆ ಇವತ್ತು ಬೆಳಿಗ್ಗೆ ಅವ್ರನ್ನ ಮಾತು, ಯಾಕಂದ್ರೆ ಅವರು ಸೆಲೆಬ್ರಿಟಿ, ಅವ್ರದ್ದು ಕೆರಿಯರ್ ಇದೆ. ಶಿ ಈಸ್ ಎ ಹೀರೋಯಿನ್. ಇವಾಗ ಅವರು ನಮ್ಮ ಫಿಲಮ್ ಇಂಡಸ್ಟ್ರಿಲಿ ಒಂದು ಟೈಮ್ ಇರುತ್ತೆ ಸರ್, ಆ ಟೈಮಲ್ಲೇ ಸಕ್ಸಸ್ ಒಂದು ಸತಿ ಶೈನ್ ಆಗಬೇಕಾದ್ರೆ ಶೈನ್ ಆಗಿಬಿಡ್ಬೇಕು. ಆಮೇಲೆ ಇಲ್ಲ ಅಂದರೆ ಅವ್ರಿಗೆ ಇದಾಗ್ಬೋದು ತೊಂದರೆ. ಅದಕ್ಕೆ ನಾನು ಹೇಳ್ದೆ, ಇಲ್ಲ ನೋಡಿ, ನನ್ನಿಂದ ನಿಮ್ಗೆ ತೊಂದರೆ ಆಗೋದು ಬೇಡ. ಈ ಆಡಿಯೋ ಇರೋದು ನನ್ನ ಮೇಲೆ, ನನ್ನ ಫ್ಯಾಮಿಲಿ ಮೇಲೆ, ಅದು ನನ್ನ ಪರ್ಸ್ನಲ್ಲು. ನಾನು ಅದಕ್ಕೆ ಏನು ಕಾನೂನು ಹೋರಾಟ ಮಾಡಬೇಕೋ, ನಾನು ಯಾವ ಲೆವೆಲ್ಗೂ ಹೋರಾಟ ಮಾಡಬೇಕು, ನಾನು ಮಾಡೇ ಮಾಡ್ತೀನಿ, ಅದನ್ನು ಬಿಡಲ್ಲ. ಬಟ್ ವಿನಾಕಾರಣ ಅವ್ರ ಹೆಸರು ಕೂಡ ಇದರಲ್ಲಿ ಇನ್ವಾಲ್ವ್ ಆಗೋದು ಖಂಡಿತ. ಅದು ಅವ್ರ ಹೆಸರು ಇನ್ವಾಲ್ವ್ ಆಗೋದು ನನಗೆ ಇಷ್ಟ ಇಲ್ಲ. ಅದಕ್ಕೆ ಅವ್ರ ಪಾಪ ಅವ್ರ ಪಾಡ್ಗೆ ಅವ್ರು ಇರಲಿ, ಅವ್ರನ್ನ ನಾನು ಇದಕ್ಕೆ ಇನ್ವಾಲ್ವ್ ಮಾಡಿದೆ. ಇದು ನನ್ನ ಫೈಟು, ಇದು ನನ್ನ ಫ್ಯಾಮಿಲಿ ಫೈಟು, ಇದನ್ನು ನಾನೇ ಫೈಟ್ ಮಾಡಬೇಕು ಅಂತ ಮಾತಾಡಿ ಇಬ್ಬರೂ ಬೆಳಿಗ್ಗೆ ಡಿಸೈಡ್ ಮಾಡೇ ಇದು ಈ ಮದುವೆ ನಿನ್ನ ಮುಂದಕ್ಕೆ ತೊಗೊಂಡೋಗೋದು ಬೇಡ ಸದ್ಯಕ್ಕೆ, ಇದು ತುಂಬ ಇನ್ನೂ ಸ್ಟಾರ್ಟಿಂಗಲ್ಲಿ ಇಷ್ಟು ತೊಂದರೆ ಆಗೋದು, ಮುಂದಕ್ಕೆ ಎಲ್ಲರದು ನೆಮ್ಮದಿ ಹಾಳು ಮಾಡುತ್ತೆ ಅನ್ನೋ ಒಂದು ಯೋಚನೆಯಿಂದ ಇದನ್ನು ಸದ್ಯಕ್ಕೆ ಇಲ್ಲಿಗೆ ಬಿಟ್ಬಿಟ್ಟಿದ್ದೀವಿ. ಹೌದು ಸರ್, ನಾನು ರಿಲೇಷನ್ಶಿಪ್ಪಲ್ಲಿ ಇದ್ದಿದ್ದು ನಿಜ, ನನಗೆ ಬ್ರೇಕಪ್ ಆಗಿರೋದು ನಿಜ. ಈಗ ಹುಡುಗಿ ಎಲ್ಲ ಒಂದು ಕಡೆ ಇದ್ದಾರೆ, ಚೆನ್ನಾಗಿದ್ದಾರೆ, ನನ್ನ ಹೆಸರೆಲ್ಲ ತೊಗೊಳಲ್ಲ. ಎಲ್ರಿಗೂ ಕಾಮನ್ ಸರ್, ನಾನೊಬ್ಬನೇ ಅಲ್ಲ, ಇವಾಗ ನನ್ನ ವಯಸ್ಸಲ್ಲಿರೋ ಎಲ್ಲ ಹುಡುಗರ್ಗೂ ಮದುವೆಗೆ ಮುಂಚೆ ಒಂದು ಸ್ಟೋರಿಗಳು ಇದೆ, ನನಗೂ ಇದೆ, ಇಲ್ಲ ಅಂತ ನಾನು ಹೇಳ್ತಾಯಿಲ್ಲ. ಬಟ್ ಅವ್ರ ಆಡಿಯೋಲಿ ಏನು ಮಾತಾಡಿದಾರಲ್ಲ ಅದೆಲ್ಲ ಶುದ್ಧ ಸುಳ್ಳು. ಇನ್ನೊಂದು, ಅವ್ರು ಒಂದೂವರೆ ತಿಂಗಳಿಂದ ಹಂಗಾಯಿತು, ಮೂರು ತಿಂಗಳಿಂದ, ಆವಾಗಲೇ ಬರ್ಬೋದಿತ್ತಲ್ಲ ಸರ್ ನಿಮ್ಮ ಹತ್ರ ಎಲ್ಲ, ಆವಾಗಲೂ ಬರ್ಬೋದಿತ್ತು, ಆಗಲೂ ಇದೆಲ್ಲ ಮಾಡ್ಬೋದಿತ್ತು, ಆಗಲೂ ಇವಾಗ ನಾವು ನೋಡಿ ನಾವು ಧೈರ್ಯವಾಗಿ ಪೊಲೀಸ್ ಹತ್ರ ಬರ್ತೀವಿ, ಅವರು ಹೋಗ್ಬೋದಿತ್ತು, ಪೊಲೀಸ್ ಹತ್ರ ಹೋಗ್ಬೋದಿತ್ತು, ಐ ಟಿ ಸಿ ಅಲ್ಲಿದೆ, ಎಲ್ಲನೂ ಇದೆ. ನಮ್ಮ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ತುಂಬ ಚೆನ್ನಾಗಿದೆ. ಹೇಳ್ಬೇಕಂದ್ರೆ ಬೇರೆ ಸ್ಟೇಟ್ಸ್ಗಿಂತ ನಮ್ಮ ಸ್ಟೇಟಲ್ಲೇ ಜಾಸ್ತಿ ಹೆಣ್ಮಕ್ಳಿಗೆ ಸೇಫ್ಟಿ ಇರೋದು. ಅವ್ರು ಹೋಗ್ಬೋದಾಗಿತ್ತು, ಸುಮ್ಮನೆ ಇದು ವೈಷ್ಣವಿ ಅವ್ರಿಗೆ ನಾವು ಎಂಗೇಜ್ಮೆಂಟ್ ಆದಮೇಲೆ ಇದು ಶಾಸ್ತ್ರ ಆದಮೇಲೆ ಎಂಗೇಜ್ಮೆಂಟ್ ಆಗಿದ್ದಾರೆ ಅಂತ ಪ್ರಚಾರ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದರಲ್ಲಿ ಅವಾಗ ಮೀಡಿಯಾದವರೆಲ್ಲ ಶುಭ ಕೋರಕ್ಕೆ ಸ್ಟಾರ್ಟ್ ಮಾಡಿದ್ರು, ಅದು ನೆಗೆಟಿವ್ ಆಗದೆ ಪಾಸಿಟಿವ್ ಆಗೋಯ್ತು, ಅವ್ರು ತಡ್ಕೊಳಕ್ಕಾಗದೆ ಈ ಥರದ ಒಂದು ಆಡಿಯೋ ಮಾಡಿದ್ದಾರೆ. ಇರಲಿ, ನಾನು